ಗೈಸ್ 2017 ಕ್ವೆಶ್ಚನ್ ಪೇಪರ್ ಅಲ್ಲಿ ಒಂದು 6 ಮಾರ್ಕ್ಸ್ ಗೆ ಇದೆ ಇಂಟ್ರಿನ್ಸಿಕ್ ವ್ಯಾಲ್ಯೂ ಮೆಥಡ್ ನಲ್ಲಿ ಕೇಳಿದಾನೆ ಫಸ್ಟ್ ಕ್ವೆಶ್ಚನ್ ಓದ್ಬಿಡೋಣ ಫಾಲೋಯಿಂಗ್ ಆರ್ ದಿ ಪರ್ಟಿಕ್ಯುಲರ್ಸ್ ಆಫ್ ಅನುರಾಗ್ ಕಂಪನಿ ಲಿಮಿಟೆಡ್ ಫಿಕ್ಸ್ಡ್ ಅಸೆಟ್ಸ್ 8 ಲಕ್ಷ ಕರೆಂಟ್ ಅಸೆಟ್ಸ್ 5 ಲಕ್ಷ 50,000 ಈಕ್ವಿಟಿ ಶೇರ್ಸ್ ಆಫ್ 10 ಈಚ್ 5 ಲಕ್ಷ 5,000 8% ಪ್ರಿಫರೆನ್ಸ್ ಶೇರ್ಸ್ ಆಫ್ 100 ಈಚ್ 5 ಲಕ್ಷ ಬ್ಯಾಂಕ್ ಓವರ್ ಆಫ್ 40,000 6% ಡಿಬೆಂಚರ್ಸ್ 2 ಲಕ್ಷ ಅದರ್ ಕರೆಂಟ್ ಲಯಬಿಲಿಟಿ 60,000 ಗುಡ್ ವಿಲ್ 1 ಲಕ್ಷ ಗುಡ್ ವಿಲ್ ಕೂಡ ತಗೊಳ್ಬೇಕಾಗುತ್ತೆ ದ ಮಾರ್ಕೆಟ್ ವ್ಯಾಲ್ಯೂ ಆಫ್ ಫಿಕ್ಸ್ಡ್ ಅಸೆಟ್ಸ್ ಇಸ್ 12% ಮೋರ್ ದನ್ ದ ಬುಕ್ ವ್ಯಾಲ್ಯೂ ಅಂಡ್ ಕರೆಂಟ್ ಅಸೆಟ್ಸ್ ಇಸ್ ಲೆಸ್ 5% ಲೆಸ್ ದನ್ ದ ಬುಕ್ ವ್ಯಾಲ್ಯೂ ದರ್ ಈಸ್ ಅನ್ ಅನ್ರೆಕಾರ್ಡೆಡ್ ಲಯಬಿಲಿಟಿ 5,000 ಡಿಟರ್ಮೈನ್ ದಿ ವ್ಯಾಲ್ಯೂ ಆಫ್ ಇಂಟ್ರೆನ್ಸಿಕ್ ವ್ಯಾಲ್ಯೂ ಆಫ್ ಈಕ್ವಿಟಿ ಶೇರ್ ಅಂತ ಹೇಳಿದ್ದಾರೆ ಕರೆಕ್ಟ್ ಈಗ ಶುರು ಮಾಡೋಣ ಫಸ್ಟ್ ಫಿಕ್ಸ್ಡ್ ಅಸೆಟ್ಸ್ ಫಿಕ್ಸ್ಡ್ ಅಸೆಟ್ಸ್ ಫಿಕ್ಸ್ಡ್ ಅಸೆಟ್ಸ್ ಎಷ್ಟಿದೆಯಪ್ಪ 8 ಲಕ್ಷ ಇದೆ ಅಡ್ಜಸ್ಟ್ಮೆಂಟ್ ಅಲ್ಲಿ ಏನಾಗ್ತಿದ್ದಾನೆ 12% ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ 12% ಅಂದ್ರೆ ಎಷ್ಟು ಬರುತ್ತೆ 96,000 ಆಡ್ ಮಾಡ್ಬೇಕಾಗುತ್ತೆ ಅಲ್ಲಿಗೆ 8,96,000 ಆಗುತ್ತೆ ನೆಕ್ಸ್ಟ್ ಏನಿದೆ ಕರೆಂಟ್ ಅಸೆಟ್ಸ್ ಇದೆ ಕರೆಂಟ್ ಅಸೆಟ್ಸ್ 5 ಲ್ಯಾಕ್ಸ್ ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ ಕಡಿಮೆ ಆಗಿದೆಯಾ ಕಡಿಮೆ ಆಗಿದೆ ಎಷ್ಟು ಪರ್ಸೆಂಟ್ ಆಗಿದೆ 5% ಕಡಿಮೆ ಆಗಿದೆ ಅಲ್ಲಿಗೆ 25,000 ಕಡಿಮೆ ಆದ್ರೆ ಎಷ್ಟು ಬರುತ್ತೆ 4,75,000 ಬರುತ್ತೆ ಕರೆಕ್ಟ್ ಹಾಗೆ ಲಾಸ್ಟ್ ಅಲ್ಲಿ ಗುಡ್ ವಿಲ್ ಅಂತ ಇದೆ ಅದು ಅಸೆಟ್ ಅಲ್ವಾ ಅದಕ್ಕೆ 1 ಲಕ್ಷ ರೂಪಾಯಿನ ಇಲ್ಲ ಆಡ್ ಮಾಡ್ರಿ ಮರ್ತೋಗ್ಬಾರ್ದು 1,7,10,14,14,71,000 ರೂಪಾಯಿ ಅಷ್ಟು ಅಸೆಟ್ಸ್ ಇದೆ ಇದರಲ್ಲಿ ಏನ್ ಮೈನಸ್ ಮಾಡಬೇಕು ಔಟ್ ಸೈಡ್ ಲಯಬಿಲಿಟೀಸ್ ನ ಮೈನಸ್ ಮಾಡಬೇಕು ಈಗ ಲಯಬಿಲಿಟೀಸ್ ಯಾವ್ದಾವ್ದಿದೆ ಅಂತ ಹೇಳಿದ್ರೆ ಮೊದಲನೇದು ಬ್ಯಾಂಕ್ ಓವರ್ ಡ್ರಾಫ್ಟ್ ಬ್ಯಾಂಕ್ ಓವರ್ ಡ್ರಾಫ್ಟ್ 40,000 ಹಾಗೆ 6% ಡಿಬೆಂಚರ್ಸ್ ಅಂತ ಇದೆ ಅದನ್ನು ಕೂಡ ಮೈನಸ್ ಮಾಡಬೇಕು 2 ಲ್ಯಾಕ್ಸ್ ಕರೆಂಟ್ ಲಯಬಿಲಿಟೀಸ್ 60,000 ಹಾಗೆ ಅಡ್ಜಸ್ಟ್ಮೆಂಟ್ ಅಲ್ಲಿ ಅನ್ರೆಕಾರ್ಡೆಡ್ ಲಯಬಿಲಿಟಿ ಅಂತ ಹೇಳಿದ್ದಾರೆ ಕರೆಕ್ಟ್ 5,000 ಅಂತ ಹೇಳಿದ್ದಾರೆ ಅದನ್ನು ಮೈನಸ್ ಮಾಡಿದ್ರೆ ಟೋಟಲ್ ಎಷ್ಟು ಬರುತ್ತೆ ಅಂದ್ರೆ 3,05,000 ಮೈನಸ್ ಮಾಡಿದ್ರೆ 11,66,000 ಆಯ್ತು ಇದರಲ್ಲಿ ಏನ್ ಮೈನಸ್ ಮಾಡಬೇಕು ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಇದೆ ಎಷ್ಟಿದ್ಯಪ್ಪ 8 ಲ್ಯಾಕ್ಸ್ ಇದೆ ಸಾರಿ 5 ಲ್ಯಾಕ್ಸ್ ಇದೆ ಕರೆಕ್ಟ್ 5 ಲ್ಯಾಕ್ಸ್ ನ ಮೈನಸ್ ಮಾಡ ಮೈನಸ್ ಮಾಡಿದ್ರೆ 6,66,000 ಬರ್ತಾ ಇದೆ ಕರೆಕ್ಟ್ ಸೊ ಇದನ್ನ ಏನಂತ ಹೇಳೋಣ ನೆಟ್ ಅಸೆಟ್ ಅಂತ ಹೇಳೋಣ ಓಕೆನಾ ಈಗ ಮಾರ್ಕೆಟ್ ವ್ಯಾಲ್ಯೂ ಆಫ್ ಈಕ್ವಿಟಿ ಶೇರ್ ಇಸ್ ಈಕ್ವಲ್ಸ್ ಟು ನೆಟ್ ಅಸೆಟ್ ಡಿವೈಡೆಡ್ ಬೈ ನಂಬರ್ ಆಫ್ ಏನೋ ಈಕ್ವಿಟಿ ಶೇರ್ಸ್ ಜೋರಾಗಿ ಹೇಳಬೇಕು ಈಗ 6,66,000 ಡಿವೈಡೆಡ್ ಬೈ ಟೋಟಲ್ ನಂಬರ್ ಆಫ್ ಈಕ್ವಿಟಿ ಶೇರ್ಸ್ ಇದೆ 50,000 ಇದೆ ಅಲ್ಲಿಗೆ ಒಂದ್ ಶೇರ್ ಬೆಲೆ ಎಷ್ಟು ಬರುತ್ತೆ 13.32 ಪರ್ ಶೇರ್ ಅಂತ ಬರುತ್ತೆ ಕರೆಕ್ಟ್ ಹಾಗಾದ್ರೆ 10 ರೂಪಾಯಿ ಶೇರ್ ಬೆಲೆ ಮಾರ್ಕೆಟ್ ಅಲ್ಲಿ ಇವತ್ತು ಎಷ್ಟಿದೆ 13.33 ಇದೆ ಸೊ 3.33 ಜಾಸ್ತಿ ಆಗುತ್ತೆ ನಿಮ್ಗೆ ಇಷ್ಟ ಇದ್ರೆ ಬೇಕಾದ್ರೆ ಬಾರು ಇದು 6 ಮಾರ್ಕ್ಸ್ ಗೆ 2017 ಬಿಕಾಂ ಗೆ ಕೇಳುತ್ತೆ ಕ್ವೆಶ್ಚನ್ ಬರ್ಬೋದು